ಹಾವೇರಿಯಲ್ಲಿ ಆರ್ಎಫ್ಒ ಮನೆ ಮೇಲೆ ಲೋಕಾಯುಕ್ತ ರೇಡ್ ನಡೆದಿದೆ. ಪರಮೇಶಪ್ಪ ಪೇಲನವರ್ ಮನೆ ಮೇಲೆ ಲೋಕಾಯುಕ್ತ ರೇಡ್ ನಡೆದಿರುವಂಥದ್ದು. ಪರಮೇಶಪ್ಪಗೆ ಸಂಬಂಧಪಟ್ಟಂತೆ ಅವರ ಮೂರು ಪತ್ನಿಯರ ಮನೆ ಸೇರಿದಂತೆ ಆರು ಕಡೆ ರೇಡ್ ಮಾಡಲಾಗಿದೆ. ವರದಾನೇಶ್ವರಿ ಪಾರ್ಕ್ನ ಎರಡು ಮನೆ ಹಾಗೆ ಶಿವಾಜಿನಗರದ ಮನೆ ಮೇಲೆ ದಾಳಿ ನಡೆದಿದೆ. ಕುರುಬಗೊಂಡದ ಮನೆ, ಹೆಡಿಗೊಂಡದ ಬಳಿ ಇರುವಂತಹ ಮತ್ತೊಂದು ಫಾರ್ಮ್ ಹೌಸ್, ಹೀಗೆ ಹಲವು ಕಡೆ ಲೋಕಾಯುಕ್ತ ಅಧಿಕಾರಿಗಳು ದಾಳಿ ನಡೆಸಿದ್ದಾರೆ. ಲೋಕಾಯುಕ್ತ ಅಧಿಕಾರಿಗಳು ತೀವ್ರ ರೀತಿಯಲ್ಲಿ ಒಂದಷ್ಟು ಪರಿಶೀಲನೆಯನ್ನು ನಡೆಸುತ್ತಿದ್ದಾರೆ ಅನ್ನುವಂತಹ ಮಾಹಿತಿ ಇದೆ. ನೋಡಿ, ಹಾವೇರಿಯಲ್ಲೂ ಕೂಡ ಲೋಕಾಯುಕ್ತ ರೇಡ್ ನಡೆದಿರುವಂಥದ್ದು. ಆರ್ಎಫ್ಒ ಪರಮೇಶಪ್ಪ ಪೇಲನವರ್ ಮನೆ ಮೇಲೆ ಲೋಕಾಯುಕ್ತ ರೇಡ್ ನಡೆದಿರುವಂತಹ ಒಂದಷ್ಟು ದೃಶ್ಯಗಳನ್ನು ನೀವಿಲ್ಲಿ ಗಮನಿಸ್ತಾ ಇದ್ದೀರಿ. ಪರಮೇಶಪ್ಪಗೆ ಸೇರಿದಂತಹ ಮೂವರು ಪತ್ನಿಯರ ಮನೆ ಏನಿದೆ ಆ ಮನೆಗಳಲ್ಲೂ ಕೂಡ ರೇಡ್ ಮುಂದುವರೆದಿದೆ, ಪರಿಶೀಲನೆ ಮುಂದುವರೆದಿದೆ. ಒಟ್ಟು ಆರು ಕಡೆ ನಡೆದಿರುವಂತಹ ರೇಡ್ ಇದು. ವರದಾನೇಶ್ವರಿ ಪಾರ್ಕ್ನ ಎರಡು ಮನೆ ಹಾಗೆಯೇ ಶಿವಾಜಿನಗರದ ಮತ್ತೊಂದು ಫಾರ್ಮ್ ಹೌಸ್ ಏನಿದೆ, ಮನೆ ಏನಿದೆ, ಅಲ್ಲೂ ಕೂಡ ರೇಡ್ ನಡೆದಿದೆ. ಇನ್ನು ಕುರುಬಗೊಂಡದ ಮನೆ, ಹೆಡಿಗೊಂಡದ ಬಳಿ ಇರುವಂತಹ ಫಾರ್ಮ್ ಹೌಸ್ನಲ್ಲೂ ಕೂಡ ಈ ಲೋಕಾಯುಕ್ತ ರೇಡ್ ಮುಂದುವರೆದಿದೆ. ದಾಖಲೆಗಳ ಪರಿಶೀಲನೆ ಆಗ್ತಾ ಇರುತ್ತೆ, ಜೊತೆಗೆ ಪ್ರಾಥಮಿಕ ಹಂತದ ಇನ್ವೆಸ್ಟಿಗೇಷನ್ ಅಥವಾ ವಿಚಾರಣೆ ಅನ್ನೋದು ಮನೆಯಲ್ಲೇ ಆಗ್ಬಿಡುತ್ತೆ. ಯಾಕಂತ ಹೇಳಿದ್ರೆ ಆ ಸಂದರ್ಭದಲ್ಲಿ ಅಧಿಕಾರಿ ಮನೆಯಲ್ಲಿದ್ದರೆ ಅವರನ್ನು ಇದೆಲ್ಲಿಂದ ಬಂತು, ಹೇಗೆ ಬಂತು, ಗಿಫ್ಟೆಡ ಅಥವಾ ಪರ್ಚೇಸ್ ಮಾಡಿದ್ದ, ಅದಕ್ಕೆ ದಾಖಲೆಗಳು, ಈ ರೀತಿ ಒಂದಷ್ಟು ಪ್ರಾಥಮಿಕ ಹಂತದ ಇನ್ವೆಸ್ಟಿಗೇಷನ್ ಆಗ್ತಾ ಇರುತ್ತೆ. ಆ ಸಂದರ್ಭದಲ್ಲಿ ಸರಿಯಾದಂಥ ಉತ್ತರ ಕೊಟ್ಟರೆ ಫೈನ್, ಇಲ್ಲ ಅಂತ ಹೇಳಿದ್ರೆ ಅವೆಲ್ಲವನ್ನು ಕೂಡ ಲೋಕಾಯುಕ್ತ ಅಧಿಕಾರಿಗಳು ವಶಕ್ಕೆ ಪಡೆದುಕೊಳ್ತಾರೆ. ನಂತರ ತೀವ್ರ ರೀತಿಯ ವಿಚಾರಣೆಯನ್ನು ಈ ಅಧಿಕಾರಿಗಳು ಎದುರಿಸಬೇಕಾಗತ್ತೆ. ನೋಡಿ, ಹಲವಾರು ವಿಚಾರಗಳಿದ್ದಾವೆ ಇಲ್ಲಿ, ಅದನ್ನು ಕೂಡ ನಾವಿಲ್ಲಿ ಗಮನಿಸಬೇಕಾಗುತ್ತೆ. ಈ ಕುರಿತಂತೆ ಹೆಚ್ಚಿನ ಮಾಹಿತಿಯನ್ನು ನಮ್ಮ ಪ್ರತಿನಿಧಿ ಎಮ್ ಡಿ ಹಣಗಿ ನೀಡ್ತಾ ಹೋಗ್ತಾರೆ. ಹಣಗಿ, ಲೋಕಾಯುಕ್ತ ರೇಡ್ ಹಾವೇರಿಯಲ್ಲೂ ಕೂಡ ಆಗಿದೆ. ಸೊ ಪರಮೇಶಪ್ಪ ಪೇಲನವರ್ ಇವರ ಮನೆಗಳಲ್ಲಿ ಹಾಗೆಯೇ ಒಟ್ಟು ಆರು ಕಡೆ ಅನ್ನುವಂತಹ ಮಾಹಿತಿ ಇದೆ. ಸದ್ಯದ ಇನ್ಪುಟ್ಸ್ ಏನ್ ಸಿಗ್ತಾ ಇದೆ ಹಣಗಿ? ಎಸ್, ನೀವ ಬೆಳ್ಳಂ ಬೆಳಗ್ಗೆ ಐಟಿ ಅಧಿಕಾರಿಗಳು ಹಾವೇರಿ ಜಿಲ್ಲೆ ಇಬ್ಬರು ಏನಂದ್ರೆ ಆರ್ಎಫ್ಒ ಅಧಿಕಾರಿಗಳ ಮೇಲೆ ಏಕಾಏಕಿ ದಾಳಿ ನಡೆಸಿ, ಅಂದ್ರೆ ಈಗೇನು ಪರಮೇಶ್ವರಪ್ಪ ಪೇಲನವರ್, ತದನಂತರ ಏನಂದ್ರೆ ಮಹಾಂತೇಶ್ ನ್ಯಾಮತಿ ಅನ್ನುವಂತಹ ಇಬ್ರು ಆರ್ಎಫ್ಒ ಅಧಿಕಾರಿಗಳು ಏನಿದ್ದಾರೆ, ಈ ಆರ್ಎಫ್ಒ ಅಧಿಕಾರಿಗಳ ಮೇಲೆ ಅಂದ್ರೆ ಪರಮೇಶ್ವರ್ ಅನ್ನುವಂತಹ ಅವರ ಮನೆ, ಅಂದ್ರೆ ಅವ್ರ ಮನೆಯಿಂದ ಹಿಡಿದು ಆರು ಭಾಗದಲ್ಲಿ ಏನಂದ್ರೆ ಐಟಿ ಅಧಿಕಾರಿಗಳು ರೇಡ್ ಮಾಡಿದಂಥದ್ದು. ತದನಂತರ ಏನಂದ್ರೆ ಇನ್ನೊಬ್ರು ಆದಂತಹ ಮಾಲ್ತೇಶ್ ನ್ಯಾಮತಿ ಅನ್ನುವಂತಹ ಏನು ಆರ್ಎಫ್ಒ ಅಧಿಕಾರಿಗಳು ಇರ್ತಾರೆ, ಅವರ ಮನೆ ಹಿಡಿದು ತದನಂತರ ಒಂಬತ್ತು ಭಾಗದಲ್ಲಿ ಈಗಾಗಲೇ ಹಾವೇರಿ ಜಿಲ್ಲೆ ಆಗಿರ್ಬೋದು, ರಾಣೇಬೆನ್ನೂರು ಭಾಗದಲ್ಲಿ ಇರ್ತಕ್ಕಂತಹ ಅವರ ನಿವಾಸದ ಅಂದ್ರೆ ಸಂಬಂಧಿಕರ ಮನೆಗಳೇನಿರ್ತಾವೆ ಅಂತಹ ಒಂದು ಎಲ್ಲ ಮನೆಗಳನ್ನ ಜಪ್ತಿ ಮಾಡೋದ್ರ ಜೊತೆಗೆ ಅಲ್ಲಿ ತನಿಖೆಗಳು ಸಹ ಮಾಡ್ತಾ ಇದಾರೆ, ಪರಿಶೀಲನೆ ಮಾಡ್ತಾ ಇದ್ದಾರೆ. ಅಂದ್ರೆ ತಾವು ಇರ್ತಕ್ಕಂತಹ ಉದ್ಯೋಗವನ್ನ ಬಿಟ್ಟು ಬೇರೆ ಬೇರೆ ಭಾಗದಲ್ಲಿ ಏನಾದ್ರೂ ಹಣದ ವಹಿವಾಟ ಇದೆಯಾ, ತದನಂತರ ದಾಖಲೆಗಳು ಯಾವ ರೀತಿಯಾಗಿದ್ದಾವೆ, ತದನಂತರ ಏನಾದ್ರೂ ಚಿನ್ನ ಆಗಿರ್ಬೋದು, ಹಣ ಆಗಿರ್ಬೋದು, ತದನಂತರ ಬೇರೆ ಬೇರೆ ಯಾವುದೇ ರೀತಿಯಾದಂತಹ ಬೆಲೆ ಬಾಳು ವಸ್ತುಗಳು ಏನಾದ್ರೂ ಇವ್ರ ಮನೆಯಲ್ಲಿ ಸಿಗುತ್ತಾ ಅನ್ನುವಂತ ರೀತಿಯಲ್ಲಿ ಬೆಳಗ್ಗೆ ಆರು ಗಂಟೆಯಿಂದ ಏನಂದ್ರೆ ಈಗಾಗಲೇ ಎರಡು ಇಬ್ಬರು ಅಧಿಕಾರಿಗಳು ಆರ್ಎಫ್ಒ ಅಧಿಕಾರಿಗಳು ಏನಿದ್ದಾರೆ, ಇಬ್ಬರು ಅಧಿಕಾರಿಗಳ ಮನೆ ಮೇಲೆ ರೇಡ್ ಮಾಡಿದಂತಹ ಸಂದರ್ಭದಲ್ಲಿ ಈಗ ಪರಿಶೀಲನೆ ಮಾಡೋದ್ರ ಜೊತೆಗೆ ಏನಂದ್ರೆ ಚಿನ್ನಾಭರಣ ಆಗಿರ್ಬೋದು, ಹಣ ಆಗಿರ್ಬೋದು, ಈಗಾಗಲೇ ಏನಂದ್ರೆ ಪರಿಶೀಲನೆ ಮಾಡೋದ್ರ ಜೊತೆಗೆ ಏನಂದ್ರೆ ಜಪ್ತಿ ಸಹ ಮಾಡಲಾಗ್ತಾ ಇದೆ. ತದನಂತರ ಈ ಭಾಗದಲ್ಲಿ ಇರ್ತಕ್ಕಂತಹ ಈ ಅಧಿಕಾರಿಗಳು ಏನಿದ್ದಾರೆ, ಇವರು ಈ ಹಣವನ್ನ ಎಲ್ಲಿದ್ದ ಬಂತು ಅನ್ನೋದನ್ನ ಸಹ ಏನಂದ್ರೆ ಪ್ರಶ್ನೆ ಮಾಡ್ತಾ ಇದ್ದಾರೆ. ತದನಂತರ ದಾಖಲೆಗಳನ್ನು ಈಗಾಗಲೇ ಅಧಿಕಾರಿಗಳು ಏನಂದ್ರೆ ಬೇರೆ ಬೇರೆ ಭಾಗದಲ್ಲಿ ಅಂದ್ರೆ ತಮ್ಮ ಪತ್ನಿಯರ ಅಂದ್ರೆ ಈ ಆರ್ಎಫ್ಒ ಅಧಿಕಾರಿಗಳು ಇರ್ತಕ್ಕಂತಹ ಅವರ ಪತ್ನಿಯರಾಗಿರ್ಬೋದು, ತದನಂತರ ಏನು ಪರಮೇಶ್ವರಪ್ಪ ಪರಮೇಶ್ವರ ಅನ್ನುವಂತ ಏನು ಅಧಿಕಾರಿ ಇರ್ತಾನೆ, ಇವ್ರಿಗೇನಂದ್ರೆ ಮೂರು ಪತ್ನಿಯರು ಇರ್ತಾರೆ, ಪತ್ನಿಯರಿಂದ ಸಂದರ್ಭದಲ್ಲಿ ಆ ಮೂರು ಮನೆಗಳ ಮೇಲೆ ಈಗಾಗಲೇ ದಾಳಿ ನಡೆಸಿ ಎಲ್ಲ ರೀತಿಯಾದ ಪರಿಶೀಲನೆ ಮಾಡ್ತಾ ಇದ್ರೆ, ತದನಂತರ ಪರಿಶೀಲನೆ ಮಾಡುವಂತ ಸಂದರ್ಭದಲ್ಲಿ ಯಾವ ಯಾವ ರೀತಿಯಾದಂತ ದಾಖಲೆಗಳು ಸಿಗುತ್ತೆ, ತದನಂತರ ಏನಂದ್ರೆ ಪರಿಶೀಲನೆ ಮಾಡುವಂತ ಸಂದರ್ಭದಲ್ಲಿ ಏನ್ ಸಿಗ್ತಾ ಇದೆ, ತದನಂತರ ಚಿನ್ನ ಎಷ್ಟಿದೆ, ಹಣ ಎಷ್ಟಿದೆ ಅನ್ನೋದು ಏನಂದ್ರೆ ಪರಿಶೀಲನೆ ನಂತರ ಏನಂದ್ರೆ ಅಧಿಕಾರಿಗಳು ಮಾಹಿತಿ ಹಂಚಿಕೊಂಡಾಗ ಮಾಹಿತಿ ದೊರಕಂತದ್ದು. ದಿವ್ಯಶ್ರೀ, ಥ್ಯಾಂಕ್ ಯು ನಿಮ್ಮೆಲ್ಲ ಮಾಹಿತಿಗಾಗಿ. ಹಣಗಿ, ಪ್ರತಿಕ್ಷಣದ ಸುದ್ದಿಗಾಗಿ ಜೀ ಕನ್ನಡ ನ್ಯೂಸ್ ಆಪ್ ಡೌನ್ಲೋಡ್ ಮಾಡಿ. ಲೈವ್ ಟಿವಿ, ಲೇಟೆಸ್ಟ್ ಅಪ್ಡೇಟ್ಸ್, ಎಂಟರ್ಟೈನ್ಮೆಂಟ್, ಲೈಫ್ ಸ್ಟೈಲ್, ಟೆಕ್ನಾಲಜಿ ಸುದ್ದಿ ನಿಮ್ಮ ಅಂಗೈಯಲ್ಲಿ.